ಆಗ್ತಾ ಇದೆ. ತಂದೆಯವ್ರಿಗೋಸ್ಕರ ಜವಾಬ್ದಾರಿ ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಓಡಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಇವತ್ತು ನನ್ನ ಸ್ನೇಹಿತಂದು ಮದುವೆ ಆಗ್ತಾ ಇದೆ ಮೈಸೂರಲ್ಲಿ. ಸೊ ಅಲ್ಲಿಗೆ ಭೇಟಿ ನೀಡಲು ಹೋಗ್ತಾ ಇದ್ದೆ. ಸೊ ಹಾಗೆ ರಾಮನಗರಕ್ಕೆ ಬಿಡದಿಗೆ ಎಲ್ಲ ಒಂದೊಂದು ವಿಸಿಟ್ ಮಾಡ್ತಾ ಇದ್ದೀನಿ. ಜನಗಳೆಲ್ಲ ಕಾರ್ಯಕರ್ತರೆಲ್ಲ ವಿಶ್ವಾಸ ಮಾಡಿದ್ದೀನಿ ಸರ್. ದೊಡ್ಡ ದೊಡ್ಡ ಅಲ್ಲಿ ಗಂಡು ಮಕ್ಕಳು ಅಂತೇಳಿ ಒಂದು ಆದೇಶ ಹೊರಡಿಸಿದ್ದಾರೆ ಚನ್ನಮಂಡ್ಯದಲ್ಲಿ ದೊಡ್ಡವರು. ಹಾಗಾಗಿ ನಿಮ್ಮನ್ನೇ ಅಭ್ಯರ್ಥಿ ಮಾಡಬೇಕು ಅಂತ ಇಲ್ಲ, ಆ ಥರ ಏನಾದ್ರು ವಿಷಯ ಏನು ಕೇಳ್ಪಟ್ಟಿಲ್ಲ. ಸಿ ಅಲ್ಟಿಮೇಟ್ಲಿ ಯಾವ ಕ್ಷೇತ್ರದಲ್ಲಿ ಯಾರು ಕ್ಯಾಂಡಿಡೇಟ್ ಆಗಬೇಕು ಅನ್ನೋದು ಕಾರ್ಯಕರ್ತರು ಮುಖಂಡರುಗಳು ತೀರ್ಮಾನ ಮಾಡಬೇಕು. ಸೊ ತೀರ್ಮಾನ ತೊಗೊಳ್ತಾರೆ ಪಕ್ಷದಲ್ಲಿ ಇವತ್ತು ಕೋರ್ ಕಮಿಟಿ ಮೀಟಿಂಗ್ ಅಂತ ಏನು ಒಂದು ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿ ದೊಡ್ಡವ್ರು ಇರ್ಬೋದು, ತಂದೆಯವ್ರು ಇರ್ಬೋದು, ದೊಡ್ಡಪ್ಪನವ್ರು ಇರ್ಬೋದು, ಎಲ್ಲರೂ ಸೇರಿ ಒಂದು ಒಳ್ಳೆ ತೀರ್ಮಾನ ಕುರುಕ್ಷೇತ್ರ ಶೂಟಿಂಗ್ ಏನು ಬಂತು ಸರ್ ನಿಮ್ಮದು ಮೊದಲು ಮುಗ್ದಿದೆಯಾ? ಅಭಿಮಾನಿಗಳು 75 ದಿನ ಶೂಟಿಂಗ್ ಅಂತ. ಸೊ ಮಾರ್ಚಲ್ಲಿ ರಿಲೀಸ್ ಆಗಿದೆ. 16 ಡಿಸೆಂಬರ್ ತಂದೆಯವ್ರು ಹುಟ್ಟಿದಪ್ಪ. ಅವತ್ತಿನ ದಿನ ಒಂದು ಅದ್ಭುತವಾದ ಟೀಸರ್ ರೆಡಿ ಆಗಿದೆ. ಸೊ ಎಲ್ಲ ನಮ್ಮ ಫ್ಯಾನ್ಸ್ಗೆ ಕಾರ್ಯಕರ್ತರಿಗೆ ಒಳ್ಳೆ ಒಂದು ಮೆಸೇಜ್ ಬಂದಿದೆ. ಆ ಟೀಸರ್ ತುಂಬ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಮುನಿರತ್ನ ಅವರು, ಅವರಂಥ ಪ್ರೊಡಕ್ಷನ್ ಅವರು ಸಿಕ್ಕಕ್ಕೆ ಸಾಧ್ಯವೇ ಇಲ್ಲ. ಒಳ್ಳೆ ಸಿನಿಮಾ ಮಾಡಿದ್ದಾರೆ ಕನ್ನಡ ಚಿತ್ರರಂಗಕ್ಕೆ. ದಯವಿಟ್ಟು ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು, ಬೆಳೆಸ್ತಾರೆ ಅಂತ ನಾನು ವಿಶ್ವಾಸ ಇಟ್ಕೊಂಡಿದ್ದೆ. ಟೀಸರು ಹೇಳ್ತೀನಿ, ಇನ್ನೂ ಏನೂ ತೀರ್ಮಾನ ಆಗಿಲ್ಲ, ಬಹುಶಃ ಮಾಡಲಿಲ್ಲ ಅಂತ. ಸೊ ನಾನು ಹೇಳ್ತೀನಿ ಸರ್, ಮುಂದಿನ ಚುನಾವಣೆಗೆ ಸ್ಟಾರ್ ಕ್ಯಾಂಪೇನ್ ಇದೆ, ಯಾವ ರೀತಿ ಇರುತ್ತೆ ನಿಮಗೆ ಮುಂದಿನ ಚುನಾವಣೆ? ಇದೇ ಚುನಾವಣೆ ಚುನಾವಣೆ ಇದೆ. ಸಿ ಬೇಸಿಕಲಿ ಸ್ಟಾರ್ ಕ್ಯಾಂಪೇನರ್ ಆಗಿ ನಾನು ಬಂದಿಲ್ಲ, ಸಾಮಾನ್ಯ ನಾಗರಿಕರಾಗಿ ಬಂದಿದ್ದೆ. ಒಂದು ಜವಾಬ್ದಾರಿ ಇದೆ ನನಗೆ, ಇಂಥ ಒಂದು ಕುಟುಂಬದ ನಿರೀಕ್ಷೆ ಆಗುವಂತ ನನಗೆ ಏನೊಂದು ಮನಸ್ಸಿದೆ. ಸೊ ಜವಾಬ್ದಾರಿ ಇದೆ, ಆ ಕಾರಣದಿಂದ ಏನೊಂದು ಒಳ್ಳೆ ಭಾವನೆ ಇದೆ, ಒಳ್ಳೆ ಒಂದು ಉದ್ದೇಶ ಇದೆ, ಅದಕ್ಕೆ ಕೈ ಜೋಡಿಸ್ಬೇಕು ಅಂತ ಏನೊಂದು ಥಾಟ್ ಪ್ರೊಸೆಸ್ ಮಾಡ್ಕೊಂಡು ಅದಕ್ಕೋಸ್ಕರ ಭವಿಷ್ಯದಲ್ಲಿ ಅಂತ ಅಂತ ಸಿಚುವೇಶನ್ ಇನ್ನೂ ನಾನೇನು ಯೋಚನೆ ಮಾಡಿಲ್ಲ, ತೀರ್ಮಾನ ತೊಗೊಂಡಿಲ್ಲ. ಸದ್ಯಕ್ಕೆ ಚಿತ್ರರಂಗದ ತುಂಬ ಖುಷಿಯಾಗಿದ್ದೀನಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಕುರುಕ್ಷೇತ್ರದ ಬಗ್ಗೆ ಅಣ್ಣ ಜೆಡಿಎಸ್ ಮುಂದಿನ ಮುಖ್ಯಮಂತ್ರಿಗೆ ಸೈಲೆಂಟ್ ಆಗಿರಪ್ಪ.